ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ಇವತ್ತು ಅಷ್ಟೇ ಟಿಗೆ ರೆಸ್ಟು. ನಮ್ಮ ಬಸ್ ಜೊತೆ ಕಾರಲ್ಲಿ ಟ್ರಿಪ್ ಹೋಗ್ತಿದ್ದೀನಿ. ಎಲ್ಲೋಯ್ತೀನಿ ಅಂತ ಅಪ್ಡೇಟ್ ಮಾಡ್ತೀನಿ, ಬನ್ನಿ. ಪಿಕಪ್ ಲೊಕೇಶನ್ ಬಂದು ಯಲಂಕ. ಅದಕ್ಕೆ ಗಾಡೀಲಿ ಡೀಸೆಲ್ ಇಲ್ಲ ಅಂದ್ಬಿಟ್ಟು ಜಲ್ಲಳ್ಳಿಲಿ ಒಂದು 500 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಹೊರಟೆ. ಹೋಯ್ತಾ ಇದ್ದಂಗೆ ನಮ್ಮ ಬಾಸ್ ನೋಡಿ ಬೆಳಗ್ಗೆನೇ ಸಬ್ವೆಯಿಂದ ಸ್ಯಾಂಡ್ವಿಚ್ ತರಿಸಿದ್ರು. ಇದ್ರಲ್ಲಿ ಬಾಡಿಗೆ ಎಷ್ಟು ಪ್ರೋಟೀನ್ ಸಿಗುತ್ತೋ ಗೊತ್ತಿಲ್ಲ, ಆದರೆ ಈ ವೆಜ್ಜಸ್ನ ನೋಡ್ತಾ ಇದ್ರೆ ಮೈಂಡ್ಗಂತೂ ಹೆಲ್ತಿ ಫೀಲ್ ಕೊಡುತ್ತೆ. ಹಂಗೆ ಕುಣಿಗಲ್ ಹೈವೇಲಿ HP ಹತ್ರ ನಿಲ್ಲಿಸ್ಬಿಟ್ಟು ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಂಡೆ. 4,500 ಹಿಡಿಸ್ತು. ಆಮೇಲೆ ಏರ್ ಚೆಕ್ ಮಾಡಿಸ್ಕೊಂಡು ಅಲ್ಲಿಂದ ಹೊರಟೋ. ಚಂದ್ರಾಯಪಟ್ಟಣದ ಹತ್ರ ಗಾಡಿ ನಿಲ್ಲಿಸ್ತೋ. ಇಲ್ಲಿ ನೋಡಿ ಹೆಂಗಿದೆ ನೇಚರು, ಸಖತ್ತಾಗಿದೆ. ಆಮೇಲೆ ತಂದಿರೋ ಇಡ್ಲಿ ವಡೆ ತಿನ್ಕೊಂಡು ಮುಂದೆ ಕಾಫಿಗೊಂದು ಬ್ರೇಕ್ ತೊಗೊಂಡು ಕಾಫಿ ಕುಡ್ಕೊಂಡು ಅಲ್ಲಿಂದ ಹೊರಟೋ. ಮಡಿಕೇರಿವರೆಗೂ ಮಳೆ ಇರಲಿಲ್ಲ. ಅಲ್ಲಿಂದ ಸ್ಟಾರ್ಟ್ ಆಯಿತು. ಏನೋ ಸ್ವಲ್ಪ ಸ್ಟಾರ್ಟ್ ಆಯಿತು ಅಂತ ಹಂಗೆ ಹೋಯ್ತಾ ಇದ್ರೆ ನಿಲ್ತಾನೆ ಇಲ್ಲ, ಬರ್ತಾನೆ ಇತ್ತು. ಹಂಗೆ ಸುಳ್ಯ ಹತ್ರ ಹೋಯ್ತಾ ಇದ್ದಂಗೆ ಏನು ಕಾಣಿಸ್ತಾನೆ ಇರಲಿಲ್ಲ ರೋಡು. ಹಂಗೆ ಹೊರಟೋ. ಆಮೇಲೆ ಮಳೆ ಜಾಸ್ತಿ ಐತಲ್ಲ ಅಂದ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು TP ಹಾಕ್ಸ್ಕೊಂಡು ಆಮೇಲೆ ತಂದಿರೋ ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಹೊರಟೋ. ಮತ್ತೆ ನೋಡಿದ್ರೆ ಮಳೆ ನಿಂತೇ ಹೋಯಿತು. ಹಂಗೆ ಕೇರಳ ಎಂಟ್ರಿ ಐತದಂಗೆ ಇಲ್ಲೊಂದು ವ್ಯೂ ಪಾಯಿಂಟ್ ಐತೆ. ಇಲ್ಲಿ ಬಂದಾಗೆಲ್ಲ ಇಲ್ಲಿ ನಿಲ್ಲಿಸ್ತೀವಿ. ಇದು ವೀಡಿಯೋದಲ್ಲಿ ಕ್ಲಿಯರಾಗಿ ಕಾಣಿಸ್ತಾಯಿಲ್ಲ ಅನಿಸುತ್ತೆ, ರಿಯಲಾಗಿ ನೋಡಿದಾಗ ಚೆನ್ನಾಗಿತ್ತು. ಇಲ್ಲಿ ನೋಡಿ ಕೇರಳದಲ್ಲಿ ಸೀಮೆ ಹುಲ್ಲು ಹೆಂಗೈತೆ. ನಮ್ಮ ಬಾಸಿಗೆ ತೋರಿಸ್ದೆ ಇದನ್ನು ನಮ್ಮ ಕಡೆ ಹಸುಗೆ ಹಾಕ್ತಾರೆ ಅಂತ. ಹಂಗೆ ನೋಡ್ತಾ ಇದ್ದಂಗೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ನೋಡಿ ಮಳೆ ಹೆಂಗೆ ನಿಂತೈತೆ. ಆಮೇಲೆ ಸಾಕು ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿಂದ ಹೊರಡ್ತಾ ಇದ್ದಂಗೆ ಇಲ್ಲಿ ನೋಡಿ ಇನ್ನೊಂದು ವ್ಯೂ ಪಾಯಿಂಟ್ ಸಿಗುತ್ತೆ ಇಲ್ಲಿ. ಇದು ಅಷ್ಟೇ ಚೆನ್ನಾಗಿದೆ ಬ್ರಿಡ್ಜ್ ಮೇಲೆ. ಅದನ್ನೆಲ್ಲ ನೋಡಿಕೊಂಡು ಫೈನಲಿ ಹೋಟೆಲಿಗೆ ರೀಚ್ ಆದೋ. ನೋಡಿ ಇದೆ ಹೋಟೆಲ್ ಬೆಕಲ್ಲು. ಆಮೇಲೆ ಅಲ್ಲಿಂದ ಚೆಕ್-ಇನ್ ಆಗ್ಬಿಟ್ಟು ಮತ್ತೆ ಬೀಚ್ ಹತ್ರ ಹೋಗಿ ಬರೋಣ ಅಂತ ಹೊರಟೋ. ಬೀಚ್ ಹತ್ರ ನಾವು ಅಷ್ಟರಲ್ಲಿ ಲೇಟ್ ಆಗಿತ್ತು, ಅದಕ್ಕೆ ಸ್ನ್ಯಾಕ್ಸ್ ಏನೂ ಇರಲಿಲ್ಲ. ಎಗ್ ಮಸಾಲ ಮತ್ತು ಟೀ ತೊಗೊಂಡು ತಿಂತಾಯಿತ್ತು. ಆಮೇಲೆ ಇಲ್ಲಿ ನೋಡಿ ಮೊದಲೆಲ್ಲ ಬಿಡ್ತಾಯಿದ್ರು ಇಲ್ಲಿ ಆಟ ಆಡೋದಕ್ಕೆ. ಇವಾಗ ಎಲ್ಲ ಕಡೆ ಬೀಚ್ ಕ್ಲೋಸ್ ಅಲ್ವಾ, ಇಲ್ಲೂ ಅಷ್ಟೇ ಸೇಮು. ನೋಡಿಕೊಂಡು ಹೋಟೆಲ್ಗೆ ವಾಪಸ್ ಹೊರಟೋ. ಆಮೇಲೆ ಊಟಕ್ಕೆ ಬಿರಿಯಾನಿ ಫಸ್ಟೇ ಹೇಳಿದ್ದು ಖಾಲಿ ಹೋಗುತ್ತೆ ಅಂತ. ಬಿರಿಯಾನಿ ಸಖತ್ತಾಗಿತ್ತು. ಆಮೇಲೆ ಇಲ್ಲಿ ನೋಡಿ ಇಲ್ಲಿ ಮಳೆ ಬರುವಾಗೆಲ್ಲ ಇಲ್ಲಿ ನೆನ್ಕೊಂಬಂದೆ, ಇದನ್ನೆಲ್ಲ ತೋರಿಸಿರ್ಲಿಲ್ಲ. ಇದೇ ಥರ ವ್ಲಾಗ್ಸ್ಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.